ನಾ ಬಂದಿದ್ದೀನಿ ನಮ್ಮ ತೋಟಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತೀರಾ ನಮ್ಮ ತೋಟ. ಓ ಏನ್ ದತ್ತ, ಯಾರು ನಾನು ಗೊತ್ತಾಯ್ತಾ? ಯಾರು ಹೇಳಿ? ಹಾ ಎಲ್ಲಿ ಚೀನಾ, ಕರ್ನಾಟಕದಲ್ಲೇ ಇದ್ದಿದ್ದು ನಾನು. ತಾತ ಇಲ್ಲಿ ಕೆಲಸ ಮಾಡೋ ನಮ್ಮ ತೋಟದಲ್ಲಿ. ತಾತ ಚೆನ್ನಾಗಿದ್ದೀರಾ? ಎಷ್ಟು ವಯಸ್ಸು ನಿಮ್ಗೆ? 76. ಇನ್ನ ಚೆನ್ನಾಗಿ ಗಟ್ಟಿಗೆ ಇದ್ದೀರಾ? ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ ನಾ ಪ್ರೀತಿಯ ಸ್ನೇಹಿತರೆ ಎಲ್ಲ? ನಾನಂತೂ ಸಕಲಾಗಿದ್ದೀನಿ. ನಾನು ಬಂದಿದ್ದೀನಿ ಇವತ್ತು ನಮ್ಮ ತೋಟಕ್ಕೆ. ಬನ್ನಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋಟ ತೋರಿಸ್ತೀನಿ. ಎಳ್ಳಿರು ಎಷ್ಟು ಖುಷಿಗಳು ನೋಡ್ತಿದ್ರೆ. ನನ್ನ ಮಗ ಚೀನಾದಿಂದ ಬಂದು ಎಳ್ನೀರು ಕುಡಿತಾ ಇದ್ದಾನೆ. ಬಿಂದಿಗೆಯಲ್ಲಿ ಎತ್ತೊಯ್ದಿದ್ದ ನೀರು ತಗೊಂಬಗನೆ ಕುಡಿತ. ಎಲ್ಲ ನಾವೆಲ್ಲಿ ಏನ್ ಮಾಡಿಲ್ಲ, ಎಲ್ಲ ನೀವೇ ಮಾಡಿರೋದು. ಇಲ್ಲ ಬಾರಪ್ಪ, ನೀನು ಎತ್ತೊಯ್ದಿದ್ಯಾ ನೀರು. ಹುಡುಗರಾಗೆ ಬಿಂದಿಗೆ ನೀರು ಎತ್ತೊಯ್ದಲ್ಲಪ್ಪ, ತಗ ಕುಡಿ, ತುಂಬ ಕುಡಿ. ನಮ್ಮ ತೋಟದ್ದು ಎಳ್ಳೀರು ಎಳ್ಳೀರು ಕುಡಿತಾ ಇರೋದು. ಎರಡನೇದು ಒಂದು ಆಲೆ ಅಲ್ಲಿ ಇದು ಮಾಡಿದ್ರು, ವಿಡಿಯೋ ಆನ್ ಮಾಡಿರ್ಲಿಲ್ಲ. ಇದು ಎರಡನೇದು. ಹೊರಗಡೆ ಹೋದ್ರೆ 40, ಇಲ್ಲಿಗೆ ಬಂದ್ರೆ ಫ್ರೀ. ಬಾಬಾ ಎಲ್ಲಿ ನನ್ನ ಗಿಡ ಎಲ್ಲಿ? ನಾನು ನನ್ನ ಹೆಸರು ಹೇಳ್ಬಿಟ್ಟು ಹಾಕಿದ್ನಲ್ಲ ಒಂದು ಮೇಲೈತೆ. ನಾನು ಇಲ್ಲಿ ಚಿಕ್ಕವರಿದ್ದಾಗ ನಾನು ನಮ್ಮ ಅಣ್ಣ, ನಮ್ಮ ಅಪ್ಪ, ಅಮ್ಮ 3-4 ಸೇರಿ ಒಂದು ಲೈನಲ್ಲಿ ಹಾಕಿದ್ದು. ಇದು ನಂದು ಅಂತ ಒಂದು ಹೆಸರು ಹೇಳಿ. ಎಳ್ಳೀರು ತುಂಬ ಚೆನ್ನಾಗಿದೆ, ಸಖತ್ ಸ್ವೀಟ್ ಆಗಿದೆ ಎಳ್ಳೀರು. ನೋಡಿ, ನಮ್ಮ ತೋಟದಲ್ಲಿರೋದು ಇದು ಒಂದು ಮಾವಿನ ಗಿಡ. ಎಷ್ಟು ನಾನಿದ್ದಾಗ, ನಮ್ಮ ಕರ್ನಾಟಕದಲ್ಲಿದ್ದಾಗ ನಾನು ಈ ಮಾವಿನ ಗಿಡಗಳು ಇಷ್ಟಿಷ್ಟೇ ಇದು. ಇವಾಗ ನೋಡಿ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ನಂಗೆ ನೋಡಿ ಖುಷಿ ಆಗ್ತಾ ಇದೆ. ಇವಕ್ಕೆಲ್ಲ ನೀರು ಹಾಕ್ತಾ ಇದ್ವಿ ನಾವು, ಇದೇ ಬಿಂದಿಗೆ ಎತ್ಕೊಂಡು ಹಾಕ್ತಾ ಇದ್ದಿದ್ದು. ಇದನ್ನ ಹಂಗೆ ಇಟ್ಟಿದ್ದಾರೆ ನಮ್ಮ ಮನೇಲಿ. ಇದೇ ಬಿಂದಿಗೆಯಲ್ಲಿ ನಾವು ನೀರು ಹಾಕ್ತಾ ಇದ್ವಿ ಇಲ್ಲಿರೋ ನಮ್ಮ ಗಿಡ ಮರಗಳಿಗೆಲ್ಲ. ಬರಪ್ಪ, ನಮ್ಮ ಗಿಡಗಳು ಮರಕ್ಕೆಲ್ಲ ನೀರು ಹಾಕೋಣ ಇವತ್ತು. ಚೀಕು ಎಷ್ಟು ಖುಷಿ ಆಗ್ತಾ ಇದೆ ನೋಡಿದ್ರಂದ್ರೆ. ನೀವು ವಿಡಿಯೋದಲ್ಲಿ ನೋಡಿದ್ರೆ ಯಾಕೆ ಇವನು ತಿಕ್ಲಾ ಥರ ಆಡ್ತಿದ್ದೀರಾ ಅಂತ ಅನ್ಕೋತೀರಾ. ಬಟ್ ಖುಷಿ ಏನು ಅಂದರೆ, ನಾನು ಯಾವಾಗಲೂ ಇಷ್ಟಿಷ್ಟೇ ಇದ್ವಲ್ಲ ಗಿಡಗಳು ದೊಡ್ಡದಾಗ್ಬಿಟ್ಟಿದೆ. ಇದನ್ನೆಲ್ಲ ಹೇಳ್ಕೊಳ್ಳೋಕ್ಕೆ ಬರೀ ಅಷ್ಟೇ ನಾನು ಏನು ಇದನ್ನೆಲ್ಲ ನಾವು ಇದು ನೀರು ಹಾಕಿದ್ವಿ ಹಂಗೆಲ್ಲ ಹೇಳ್ತಾ ಇದ್ದೀನಿ. ಬಟ್ ಮೆಜಾರಿಟಿ ಕೆಲಸ ಮಾಡಿರೋದು ನಮ್ಮ ಅಪ್ಪ ಮತ್ತು ನಮ್ಮಮ್ಮ. ಇವತ್ತಿನ ವಿಡಿಯೋದಲ್ಲಿ ಬನ್ನಿ, ನಾನು ನಮ್ಮ ಫ್ಯಾಮಿಲಿದ್ದು ಎಲ್ಲ ಒಂದು ಹಿಸ್ಟ್ರಿ ಹೇಳ್ತೀನಿ ನಿಮಗೆ. ಯಾವ ಥರ ಇದ್ವಿ ನಾವು, ಹೆಂಗೆ ಬಂದ್ವಿ, ಏನೇನು ಮಾಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗೆಲ್ಲ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಹಲೋ ಸಾರ್, ನಿಮ್ಮನ್ನ ನಾನೇ ಹಾಕಿದ್ದು ಚಿಕ್ಕವನಿದ್ದಾಗ. ಏನು ಬೆಳೆದ್ಬಿಟ್ಟಿದ್ರಿ, ಏನು ಗೊತ್ತೇ ಆಗ್ತಿಲ್ಲ. ಏನು ನಾನೇ ಹಾಕಿದ್ದು ಚಿಕ್ಕವನಿದ್ದಾಗ. ಇದು ಎಷ್ಟು ದೊಡ್ಡದಾಗ್ಬಿಟ್ಟಿದೆ ನೋಡಿ. ಇಲ್ಲಿ ನೋಡಿ ಮಾವಿನ ಗಿಡಗಳು. ಇದು ಅಲ್ಲೊಂದಿದೆ, ಇದು 3ನೇದು, ಆ್ಯಂಡ್ ಅದು 4ನೇದು. ಈ 4 ಬಂದ್ಬಿಟ್ಟು ನಾವು 4 ಜನ ಹಾಕಿದ್ದು. ನಾವು ಅಪ್ಪ ಹಾಕಿದ್ದು, ನಾನು ಹಾಕಿದ್ದು ಅಲ್ಲಿದೆ. ಇದನ್ನ ಅಲ್ಲ, ಅದು ನಮ್ಮ ಅಮ್ಮ ಹಾಕಿದ್ದು, ಇದು ನಾನು ಹಾಕಿದ್ದು, ಅಲ್ಲಿ ಅದು ಹಾಕಿದ್ದು ನಮ್ಮ ಅಣ್ಣ. ನೋಡಿ, ಎಲ್ಲಾದ್ರೂ ಮಾವಿನ ಗಿಡನೇ ಇರೋದು, ಇನ್ನು ಹಣ್ಣುಗಳಾಗಿಲ್ಲ. ಇದು ನಮ್ಮ ಟೋಪಿ ಹಾಕ್ಕೊಂಡು ಹಿಂದೆಗಡೆ ಹೂವು, ಹಿಂದೆಗಡೆ ಟೋಪಿ. ನಾನೊಂದು ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ. ಏನಾಗಿದ್ದು ಗೊತ್ತಾ? ಒಂದ್ಸರಿ ನಾವು ಕಾರಲ್ಲಿ ಬಂದಿದ್ವಿ. ನಾನು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಣ್ಣ 4 ಜನ ನಾವು ಬರ್ತಾಯಿದ್ವಿ ತುಮಕೂರಿಂದ ಈ ಹಳ್ಳಿ ನಮ್ಮ ತೋಟಕ್ಕೆ. ಕಾರು ಏನಾಯಿತು, ನಮ್ಮಪ್ಪ ಮತ್ತು ನಾನು ಏನು ಮಾಡಿದ್ವಿ, ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾವು ಮುಂದೆ ಅಂದರೆ ಹಳ್ಳಿ ಒಳಗೆ ಹೋದ್ವಿ. ಮುಂದೆ ನಮ್ಮ ಮನೆಯಾಗ ಹೋಗಿ ನೋಡ್ಕೊಬರೋಣ ಅಂತ ಅಮ್ಮ ಮತ್ತು ನಮ್ಮ ಅಣ್ಣ ಇಲ್ಲೇ ಇದ್ದರು ತೋಟದಲ್ಲಿ. ಆ ಟೈಮ್ ಆಗಿದ್ದು ಬೆಳಗ್ಗೆ 6:30 ಏನೇನೋ, ಬೆಳಗಿನ ಜಾವ, ತುಂಬ ಬೆಳಗಿನ ಜಾವ ಇದ್ದಿದ್ದದು. ಅದಾದಮೇಲೆ ಬಂದರು ನಮ್ಮ ಅಮ್ಮ ಮತ್ತು ನಮ್ಮ ಅಣ್ಣ ನಡ್ಕೊಂಡು ಬಂದಿದ್ದಾಗ ಅಲ್ಲಿ ಇವಾಗೆಲ್ಲ ಮರಗಳು ಕಾಣಿಸಿದೆ. ಆ ಟೈಮಲ್ಲಿ ಏನೂ ಇರಲಿಲ್ಲ, ಬರೀ ಒಂದು ಕತ್ತಾಳಿ ಇದೆಯಲ್ಲ, ಕತ್ತಾಳಿ ಮತ್ತು ಅಲ್ಲೆಲ್ಲ ಇದು ಫೆನ್ಸ್ ಥರ ಹಾಕಿದ್ರು, ಅಂದರೆ ಇದು ಮುಳ್ಳಿನ ಗಿಡಗಳೆಲ್ಲ. ಸೊ ಹಿಂಗೆ ನಡ್ಕೊಂಡು ಹೋಗಿ ಅಲ್ಲೆಲ್ಲ ಗಿಡಗಳಿತ್ತಲ್ಲ, ಅಲ್ಲಿ ಕಪ್ಪುಗೇನೋ ಕಾಣಿಸ್ತಾ ಇತ್ತು. ಅಮ್ಮ ಮತ್ತು ಅಣ್ಣ ಮೆತ್ತಗೆ ನೋಡಿದ್ರೆ ಕರಡಿ ಕೂತ್ಕೊಂಡು ಹಿಂಗೆ ನೋಡ್ತಾ ಇದೆ ಹಿಂಗೆ. ಇಲ್ಲಿ ಆ ಕರಡಿ ಮೇಲೆ ಒಂದು ಬೆಟ್ಟ ಇದೆ ಮುಂದೆ ಹೋದರೆ, ಆ ಬೆಟ್ಟದಿಂದ ದಿನ ಬೆಳಗ್ಗೆ ಮತ್ತು ರಾತ್ರಿ ಇಲ್ಲಿ ಬರೋದು.
ನಮ್ಮ ಕರೆಂಟ್ ಇದಿದೆಯಲ್ಲ ಮನೆ, ಕರೆಂಟ್ ಹೌಸು, ಅಲ್ಲೂ ಒಳಗೆ ಅದು ಏನು ಸಿಮೆಂಟ್ ಇದೆ ಇವಾಗ ಒಂದೆಲ್ಲ ಇದು ಮರ ಒಂದು ಮನೆ ಥರ ಮಾಡಿದರೆ, ಮೊದಲು ಮನೆ ಥರ ಇರಲಿಲ್ಲ. ಅಲ್ಲಿ ಬಂದು ಆ ಕರಡಿ ರಾತ್ರಿ ಮಲಗಿ ಬೆಳಗಿನ ಜಾವ ಎದ್ದೋಗೋದದು. ಸೊ ಇವ್ರು ನೋಡ್ಕೊಬಿಟ್ಟಿದ್ದಾರೆ ಕರಡಿ, ನಮ್ಮಮ್ಮ ಮತ್ತು ನಮ್ಮ ಅಣ್ಣ ನೋಡಿಕೊಂಡು ಆ ಪಕ್ಕದ ತೋಟದವ್ರು ಯಾರೋ ಕಿರ್ಚಾಡ್ತಾವ್ರೆ, ಈ ಕರಡಿ ಓಡು ಅಂತ. ಆಮೇಲೆ ಇವ್ರಿಗೆ ಗೊತ್ತಾಗಿ ಕರಡಿ ನೋಡ್ಬಿಟ್ಟು ಓಡೋಗಿ ಬಂದ್ಬಿಟ್ಟು ಎಂಟ್ರೆನ್ಸ್ ಹತ್ರ ಹೋಗ್ಬಿಟ್ರು. ಆಮೇಲೆ ಫೋನ್ ಹಾಕಿದ್ರು, ಎಲ್ಲಿದ್ದೀರಾ, ಬೇಗ ಬನ್ನಿ ಕರಡಿ ಇದೆ ಅಂತ. ಆಮೇಲೆ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಕಾಯ್ದು ಬಂದು ನೋಡಿದ್ರೆ ಕರಡಿ ಹೋಗಿತ್ತು. ಅವಾಗ ಬಂದಿದ್ದು ನಾವು ತೋಟಕ್ಕೆ. ನೋಡಿ, ಇದೇ ಬೆಟ್ಟದಿಂದ ಬಂದಿದ್ದು ಅದು ಕರಡಿ. ಇಲ್ಲಿಗೆ ಬಂದು ಅಲ್ಲೆಲ್ಲೋ ಬಚ್ಚಿಕೊಂಡಿತ್ತು. ಭಾಳ ಜನ ಕೇಳ್ತಿರ್ತೀರ ನಮ್ಮ ಕುಟುಂಬ ಬಗ್ಗೆ ಹೇಳಿ ಅಂತ. ನಮ್ಮ ಕುಟುಂಬದಲ್ಲಿ ನಾವಿದ್ದೀವಿ 4 ಜನ. ನಮ್ಮ ಅಣ್ಣ ಇದ್ದಾನೆ UK ಅಲ್ಲಿ, ಅವನು ಕೆಲಸ ಮಾಡ್ತಾ ಇದ್ದಾನೆ. ನಾನು ಹೋಗಿದ್ದೆ ಚೈನಾಗೆ. ನಮ್ಮ ಅಪ್ಪ ಇದ್ದಾರೆ, ನಮ್ಮ ಅಮ್ಮ ಇದ್ದಾರೆ. ನಮ್ಮ ಅಪ್ಪ ಬಂದ್ಬಿಟ್ಟು ಕನ್ನಡ ಟೀಚರ್. ಎಷ್ಟೋ ಜನ ಹೇಳ್ತಿರ್ತೀರ, ಏನು ನಿಮ್ಮ ಅಪ್ಪ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ಹೌದು, ಕನ್ನಡ ಟೀಚರ್ ಅವರು. ಇವಾಗ ಹೆಡ್ ಮಾಸ್ಟರ್ ಆಗಿದ್ದಾರೆ. ನಾವು ಬರೋದು ಯಾವ ಹಳ್ಳಿಯಿಂದ ಅಂದರೆ ಹೊಸಕೆರೆ ಅಂತ. ನಮ್ಮೂರು ಹೊಸಕೆರೆ, ನಪ್ಪನೂರು. ನಾವು ಚಿಕ್ಕವರಿದ್ದಾಗೆಲ್ಲ ನಾವು ಹಳ್ಳಿಯಲ್ಲಿ ಇದ್ದಿದ್ದು ಹೊಸಕೆರೆಯಲ್ಲಿ. ಮತ್ತು ಇನ್ನೊಂದು ಹಳ್ಳಿ ಇತ್ತು ನಾಗಸಂದ್ರ ಅಂತ. ಸೊ ಅಲ್ಲಿಂದ ನಾವು ಬೆಳ್ಕೊಂಡು, ಏನಂದರೆ ನಾವು ಒಂದು ವ್ಯವಸಾಯ ಅಂದರೆ ಒಂದು ಅಗ್ರಿಕಲ್ಚರಲ್ ಫ್ಯಾಮಿಲಿಯಿಂದ ನಾವು ಬಿಲಾಂಗ್ ಮಾಡೋದು. ನಾವು ಫ್ಯಾಮಿಲಿ ಎಲ್ಲ ನಾವು ಊರಲ್ಲಿ ಇದ್ದಿದ್ದು. ಮೊದಲು ಊರಲ್ಲಿದ್ದಿದ್ದು ನಾವು, ಮತ್ತು ತುಮಕೂರಿಗೆ ಶಿಫ್ಟ್ ಆಗಿಬಿಟ್ಟು ಸಿಟಿಗೆ ಹೆಂಗೆ ಹೋಗ್ಬಿಟ್ರಿ ಅಂದರೆ, ಹೌದು, ನಮ್ಮಪ್ಪ ಚಿಕ್ಕವರಿದ್ದಾಗಿಂದ ನಮ್ಮಪ್ಪ ಬರೀ ಒಂದು 7 ವರ್ಷ 7ನೇ ಕ್ಲಾಸಲ್ಲಿ ಇದ್ದಾಗ ಅವ್ರ ತಂದೆ ತೀರೋಗ್ಬಿಟ್ಟಿದ್ರು, ನಮ್ಮ ತಾತ. ಸೊ ನಮ್ಮ ತಾತ ತೀರೋಗಿದ್ದಕ್ಕೇನಾಯಿತು, ಯಾವುದೇ ಒಂದು ಬೆಳೀತಿದ್ದಾಗ ಅವ್ರಿಗೆ ಯಾರೂ ಸಪೋರ್ಟ್ ಇರಲಿಲ್ಲ. ಬರೀ ಅವರು ಅಣ್ಣಂದಿರಿದ್ರು ಅಷ್ಟೇ ಸಪೋರ್ಟ್ ಮಾಡೋದಕ್ಕೆ. ಅವರು ವ್ಯವಸಾಯ ಮಾಡಿಕೊಂಡು ಈ ಹಸು ಗೊಬ್ಬರ ಇತ್ತಲ್ಲ ಅದನ್ನೆಲ್ಲ ಎತ್ತಿ, ಆಮೇಲೆ ಏನು ಕಂಡಕ್ಟ್ರ್ ಕೆಲಸ ಎಲ್ಲ ಮಾಡ್ತಾಯಿದ್ರು ನಮ್ಮಪ್ಪ. ಇಲ್ಲೇ ಒಂದು ಸಿವಿಲ್ ಬಸ್ ಬರೋದು, ಸಿವಿಲ್ ಬಸ್ಸಿಗೆ ಬೆಳಗ್ಗೆ ಎದ್ದು ಅವ್ರು ಏನಾದ್ರು ಕಂಡಕ್ಟರ್ ಜಾಬ್ ಟಿಕೆಟ್ ಕಲೆಕ್ಟರ್ ಥರ ಹೋಗ್ಬಿಟ್ರೆ ಒಂದು 50 ರೂಪಾಯಿ 40 ರೂಪಾಯಿ ಪೈಸಾ 40 ಪೈಸಾ ಅನಿಸುತ್ತೆ ಆ ಟೈಮಲ್ಲಿ ಅದು ಸಿಗೋದು ನಮ್ಮಪ್ಪಂಗೆ. ಆ ಥರ ಮಾಡಿ ನಮ್ಮಪ್ಪ ಕಾಲೇಜ್ಗೆ ಹೋಗಿ ಆ ಫೀಸೆಲ್ಲ ಕಟ್ಕೊಂಡು ಚೆನ್ನಾಗಿ ಓದಿದ್ರು. BA MEd ಮಾಡಿದ್ರು ನಮ್ಮಪ್ಪ. ಅದೆಲ್ಲ ಓದಿ ಅದಾದಮೇಲೆ ನಾವು ಮದುವೆ ಆದರು ನಮ್ಮಪ್ಪ ಮದುವೆ ಆದಮೇಲೆ ಆಗ್ತಿದ್ದಾಗ ನಮ್ಮಪ್ಪ ಏನು ಟೀಚರ್ ಏನೋ ಇದ್ದರು ಆ ಟೈಮಲ್ಲಿ. ಮದುವೆ ಆಗಾದ್ಮೇಲೆ ನಾವು ಬಂದ್ವಿ. ಆ ಟೈಮಲ್ಲಿ ನಮ್ಮಪ್ಪ ಇಲ್ಲೇ ಇದ್ದರು, ನಾಗಸಂದ್ರದಲ್ಲಿದ್ದರು ಮೊದಲು. ಆದಮೇಲೆ ಅಲ್ಲಿ ಮದುವೆ ಆದಮೇಲೆ ನಮ್ಮ ಅಣ್ಣ ಬಂದ. ಮೊದಲು ಅವನೇ ಬಂದಿತ್ತು, ಅಫ್ಕೋರ್ಸ್ ನನಗಿನ್ನ 3 ವರ್ಷ ದೊಡ್ಡವನು. ಸೊ ಅವ್ನು ಬಂದಮೇಲೆ ಇಲ್ಲೇ ಅನಿಸುತ್ತೆ ಹೊಸಕೆರೆಯಲ್ಲಿ ಇದ್ವಿ ನಾವು ಮೊದಲು. ಅದಾದಮೇಲೆ ನಮ್ಮಪ್ಪ ಅದೇನು ಮನ್ಸು ಮಾಡಿದ್ರು ಏನೋ, ಅವರಿಗೆ ತುಮಕೂರಲ್ಲಿ ಒಂದು ಜಾಬ್ ಸಿಕ್ತು. ಸೊ ಆ ಜಾಬ್ ಸಿಕ್ಕಿದ್ದೇನು ಅಂದರೆ, ನಾವು ತುಮಕೂರಿಗೆ ಶಿಫ್ಟ್ ಆದ್ವಿ. ಆರು ಸೊ ನಾವು ತುಮಕೂರಿಗೆ ಶಿಫ್ಟ್ ಆದಮೇಲೆ ಏನಕ್ಕೆ ಅಂದರೆ, ಅದೇ ನಮ್ಮ ಮಕ್ಕಳು ಹಂಗೆ ಇರಬಾರ್ದು, ಇಲ್ಲೇ ವ್ಯವಸಾಯ ಮಾಡಿಕೊಂಡು ಹಂಗೆ ಇರಬಾರ್ದು, ಒಂಚೂರು ಏನಾದ್ರು ನೋಡಬೇಕು, ಚೆನ್ನಾಗಿ ಓದಬೇಕು ಅಂತ ಹೇಳ್ಬಿಟ್ಟು ನಾವು ಅಪ್ಪ ಅಮ್ಮ ಜೊತೆ ಏನು ಮಾಡಿ ನಾವು ಶಿಫ್ಟ್ ಮಾಡಿಬಿಟ್ಟು ತುಮಕೂರಿಗೆ ನಾವು ಯಾವಾಗ ಶಿಫ್ಟ್ ಆಗಿದ್ದು? 2001 ಎಲ್ಲಿದ್ವಿ ನಾವು? ನಾಗಸಂದ್ರ, ಹೊಸಕೆರೆ. ನಾಗಸಂದ್ರದಲ್ಲಿ ಯಾವಾಗಿದ್ದು? 94 to 98. ಇವಾಗ ನಾವು ಬಂದಿದ್ದೀವಿ ನಮ್ಮ ಅಜ್ಜಿ ನೋಡೋಕ್ಕೆ. ನಮ್ಮ ಅಜ್ಜಿ ವಯಸ್ಸು ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳ್ಬೋದು. ಎಷ್ಟಿರ್ಬೋದು ಹೇಳಿ? 107 ವರ್ಷ ನಮ್ಮ ಅಜ್ಜಿಗೆ. ಇನ್ನು ನೋಡಿ, ಗುರ್ತಿಡಿದ್ರು ನಾನು ಬಂದಿದ ತಕ್ಷಣ ಯಾರು ಅಂತ. ನೋಡ್ತಾವ್ರು ಏನು ಮಾಡ್ತಾವ್ ನೀವು? ಕನ್ನಡ ನಂಗೆ ಬರುತ್ತೆ, ನೀವು ಮಾತಾಡಿ. ಇವ್ರಿಗೆ ಬೈಬೇಕು, ಅವ್ರಿಗೆ ಬೈಬೇಕು, ಇವ್ರಿಗೆ ಬೈಬೇಕು, ಸದ್ಯ ಬೈಬೇಕು. ಮುಚ್ಕೊಂಡು ಮಗದು ಬಾಯಿ. ಕ್ಯಾ ಮುಚ್ಕೊಂಡು ಮಗದು ಬಾಯಿ ಕ್ಯಾಕಿ ಬೋಲಿ? ಮುಚ್ಕೊಂಡು ಮಗದ ಬಾಯಿ ಅಂದ್ರೆ ಮುಚ್ಚಿದ ಕಣ್ಣು ಮೊಗದ ಬಾಯಿ ಕಗು ಅಂದ್ರೆ ಮುಗಿದ ಬಾಯಿ ಅಂದ್ರೆ ಮುಚ್ಚಿದ ಕಣ್ಣು ಮುಗಿದ ಬಾಯಿ ಅಂದ್ರೆ ವಯಸ್ಸಾದ್ಮೇಲೆ ಇಷ್ಟೇ ನಮ್ದು ಅಂತ ಅರ್ಥ.